ಇಂದು ನಾವು ಭತ್ತದ ಹುಲ್ಲನ್ನು ಮಾಧ್ಯಮವಾಗಿ ಬಳಸಿ ಅಣಬೆ ಬೇಸಾಯ ಮಾಡುವುದನ್ನು ನೋಡೋಣ. ಮೊದಲು ಭತ್ತದ ಹುಲ್ಲನ್ನು 3-4 ಅಂಗುಲದ ಅಳತೆಗೆ ಕತ್ತರಿಸಬೇಕು. ರೋಗಾಣುಗಳಿಂದ ಮುಕ್ತಗೊಳಿಸಲು ಅಥವಾ ಕೀಟಾಣುಗಳನ್ನು ನಿರ್ಜಲೀಕರಣಗೊಳಿಸುವುದಕ್ಕೆ ಮಾಧ್ಯಮವನ್ನು ಪಾಶ್ಚೀಕರಿಸಬೇಕು. ಮೊದಲನೇ ಹಂತದಲ್ಲಿ ಭತ್ತದ ಹುಲ್ಲನ್ನು ತಣ್ಣೀರಿನಲ್ಲಿ 12 ಗಂಟೆಗಳ ಕಾಲ ನೆನೆಸಿಡಬೇಕು. ಇದರಿಂದ ಅದರ ಮೇಲಿರುವ ಧೂಳು ಮತ್ತು ರೋಗಾಣುಗಳನ್ನು ಹೋಗಲಾಡಿಸಬಹುದು. ಎರಡನೇ ಹಂತದಲ್ಲಿ ನೆನೆಸಿದಂತಹ ಮಾಧ್ಯಮವನ್ನು 90°C ಕುದಿಯುತ್ತಿರುವ ನೀರಿನಲ್ಲಿ 2 ಗಂಟೆಗಳ ಕಾಲ ಕುದಿಸಬೇಕು. ಇದರಿಂದ ಅನೇಕ ರೋಗಾಣುಗಳಿಂದ ಮುಕ್ತಗೊಳಿಸಬಹುದು. ಇದನ್ನು ಬಿಸಿ ನೀರಿನ ಉಪಚಾರ ಎನ್ನುತ್ತಾರೆ. ಮತ್ತೊಂದು ವಿಧಾನದಲ್ಲಿ ರಾಸಾಯನಿಕ ಸೋಂಕು ನಿವಾರಣೆ ವಿಧಾನದಲ್ಲಿ 2 ಅಥವಾ 4 ಬ್ಯಾವಿಸ್ಟನ್ ದ್ರಾವಣದಲ್ಲಿ ಮಾಧ್ಯಮವನ್ನು 1 ರಾತ್ರಿ ನೆನೆಸಿಡಬೇಕು. ಪಾಶ್ಚರೀಕರಣದಲ್ಲಿ 70°C ಉಷ್ಣಾಂಶದಲ್ಲಿ ಪಾಶ್ಚೀಕರಿಸಿ 2 ಗಂಟೆಯವರೆಗೆ ಕುದಿಸಬೇಕು. ಕುದಿಸಿದ ನಂತರ ಕುದಿಸಿದ ಮಾಧ್ಯಮವನ್ನು ಸ್ವಚ್ಛವಾಗಿರುವ ಪ್ಲಾಸ್ಟಿಕ್ ಹಾಳೆಯ ಮೇಲೆ ಹಾರಲು ಬಿಡಬೇಕು. ಇದರಿಂದ ಅದರಲ್ಲಿರುವ ಹೆಚ್ಚಿನ ತೇವಾಂಶವನ್ನು ತೆಗೆಯಬಹುದು.